ಕೊಯಮತ್ತೂರು ಐವಾಗಲ್ಲ ಇವತ್ತಿನ ಹೊಸ ವಿಡಿಯೋಗೆ ಸ್ವಾಗತ. ಎಸ್ ಪೂರ ರೆಡಿ ಒಂದೊಂದು ಬ್ಯಾಗ್ ಪೂರ ರೆಡಿ ಆಗ್ತೀನಿ ಪೋಯರ ಮಾತ್ರ ಬಾಕಿ ವೇದಾದನ ಜಿಂಜ ಒಂದಿಲ್ಲ. ಎಸ್ ಗೈಸ್ ಪೂರ ಎಂಕ್ಲೆತ್ತ ಅಬಿಬಿ ಐ ಆಮ್ ಗೋಯಿಂಗ್ ಟು ಕಾಂತಾರ ಬಿದಿಯರ ಬೈದಿನೆ ಈಸಾ ಅಂದ ಕುಜಲ್ ಪೂರ ಸರ್ತ ಆತನು ಕುಜಲ್ ರೋಮ್ ಮಾಡ್ತ ಕುಜಲ್ ರೋಮ್ ಎಲ್ಲ ಕುಜಲ್ ರೋಮ್ ರೋಮ್ ಮತ್ತಿ ಕುಜಲ್ ಎಸ್ ಬೊಕ್ಕ ದಿಕ್ಕಗ ಬೈಕ್ ದಾದ ಲಗೇಜ್ ಕಟ್ಟಾರೆ ಡ್ರೈವರ್ ಇದ ಅವಳು ಅವಳು ಕಲರ್ ಕಲರ್ ದಾದನ ಉಂಡು ಕೇಟಿ ಪುಂಡಿ ಅಂದೆ ಮೂಲು ರೆಡ್ ಕಲರ್ದ ಪುಂಡಿ ಉಂಟು ರೆಡ್ ಕಲರ್ದ ಪುಂಡಿ ನಮ್ಮ ಊರು ಪ್ರಪಂಚದಲ್ಲಿ ಒಂದು ಪುಂಡಿ ಬೇಯ್ತಾನೆ ಅಂದ್ರೆ ಅಂತ ಮುಪ್ಪದ ಪುಂಡಿ ಅವಾಡಿ ತಪ್ಪಾಗ್ತೀನಿ ಮುಪ್ಪದ ಪುಂಡಿ ಅಡ್ಡ ಬೇಯ್ತಾನೆ ಆ್ಯಕ್ಚುಲಿ ಪುಂಡಿ ಆಗ್ತದೆ ಅದನ್ನು ಸ್ವೀಟ್ ಆಗಿದೆ ತೂಕದ ಅದು ಆಮೇಲೆ ಸೇಮೆ ಬಂತೆ ನಾಲ್ಕು ಸೇಮೆ ತಿನ್ನೋದು ನಾಲ್ಕು ಸೇಮೆ ಕೂಡ ಬಾರಿ ಜೋರು ಬರ ಆಗ್ತೀನಿ ನನ್ನ ಬಂಜಿಪುರ ಲೆವೆಲ್ ಹತ್ತು ಮನ ಇತ್ತು ಬಂದಾಗ ಕೂಡ ದಿಗಲಕ ಮಾಸ ಬಿತ್ತು ಮಾಸ ಬಿತ್ತು ಮಾಸ ಬಿತ್ತು ತಿಗಲ ಮಾಸ ಬಿತ್ತು ಬಿತ್ತು ಬರುತ್ತಾರೆ ಎಲುಡು ಬಿಡ್ಲೆ ತಮಿಳ್ನಾಡು ಬೈದೆ ತೂಕ ಇತ್ತಿರ ಗೊತ್ತಾಗ ನೆಕ್ಸ್ಟ್ ಭಾರಿ ಸೋಕದ ಸೇಮೆ ಹಾರ್ದಿಕ್ ಪಾಂಡ್ಯ ನಮ್ಮ ಅಮಿ ಬದಲೇ ಗಾಡಿ ಭಾರಿ ಸೋಕದ ಸೇಮೆ ಬರ್ತದೆ ಪುನಃ ಪಿಸ್ಸೆ ಸ್ಮೂತ್ ಐಕ್ ತೋವೆ ಬೆಚ್ಚ ತೋವೆ ವೆಜ್ ಕೂರ್ಮಗೆ ಎಡ್ಡೆ ಕಾಂಬಿನೇಷನ್ ಗೈಸ್ ನಮ್ಮ ಒಂಜಿ ಪ್ಲೇಸ್ ಬೈದ ಒಂದು ಹೋದರೆ ಭಂಗ ಉಂಟು ದಾದನ ಅರ್ಥ ಒಂದಿಚ್ಚಿ ಇಂಚ ಬೈಕ್ ಬರೋದಿತ್ತ ಐ ಲವ್ ಕಾಂಜಿಪುರನ ಒಂದು ಗೊತ್ತಿಚ್ಚಿ ಮೇರುಳ್ಳೇರಿ ಎಸ್ ಎಂಕ್ಲಿತ್ತ ಕಣ್ಣೀರ ಪೂಜಾ ಗೊತ್ತು ಜಂಟಿ ನಾವು ಒಂಜಿ ಬರೀತಂಡೆ ಬೈದ ಎಂತ ಮಲಯಾಳದ ಬಾರಿ ಬಂಗ ಪುದರ್ ಓದ್ಯಾರೆ ಇನ್ನೊಂದು ಆಗ್ತದೆ ಪೂರಲ್ಲ ಮತ್ತೆ ಗಾರ್ಡನ್ ಬೈದ ಬಟ್ ಅವು ಬಂದುಂಡು ಟೈಮಿಂಗ್ಸ್ ಆಗಿ 10 ಗಂಟೆ ಓಪನ್ ಡ್ಯಾಮ್ ಅಂದ್ರೆ ಪಂಡ ಲೇಕ್ ಮಲ್ಲ ಲೇಕ್ ಅವು ಲೇಕ್ಯಾ ಕೆರೆ ಬಂತ ಆಯ್ತಾ ಮಲ್ಲ ಕೆರೆ ನಿಕ್ಲಿ ಗೊತ್ತಿದ್ದ ಇದು ಊರು ತಿರ್ಗೋಡು ಗೊತ್ತಾಗತ್ತೆ ಯಾನ ತಿರ್ಗಾಡಿ ಹೆಂಗೆ ಗೊತ್ತಿರ ಅಂತ ಸಣ್ಣ ನಾನು ಇದೇ ಬೈದೆ ಎಷ್ಟಲ್ಲ ಬೈದು ಹೊರ ಬೈದೆ ಇನ್ನೇನ ಟೆಂಪಲ್ ಅಂಚನೆ ಅವರ ವಿಡಿಯೋ ತೊಡ್ತು 8 ಗಂಟೆದಂತೆ ಎಂಕ್ಲೆ ಅವತ್ತು ಎಂಕ್ಲೆ ಪ್ಲಾನ್ ಮಾಡಿ ಒಂಬರಕ್ಕೆ ರೀಚ್ ಔಟ್ ಮಾಡಿದ್ವಿ ನೆಕ್ಸ್ಟ್ ತಿಕ್ಕ ವಿಡಿಯೋ ನಾತಿ ಭಯಂಕರ ಬಿಸಿ ಇಲ್ಲ ಫೋಟೋ ತೆಪ್ಪು ಸೆಟ್ ಮಾಡ್ಕೊಳ್ಳೆ ಆಯ್ ಖಾಲಿ ಏನು ಸೆಟ್ ಮಾಡ್ಬಿಡ ಮಾತ್ರ ಒಂಜಿಲ್ಲ ಫೋಟೋ ತೆಪ್ಪು ಒತ್ತೊಂದು ಇಲ್ಲ ದಾದ ಗೊತ್ತಿದ್ದಿ ಬೇರೆಯವರಿಗೆ ಪೂಜೆ ಒಂದು ಬಟ್ ಲೇಕ್ ಕ್ಲಿಯರ್ ಆಯಿತು ಬಟ್ ಎಂಗ್ಲು ಡ್ಯಾಮ್ ಕ್ಲಿಯರ್ ಇತ್ತು ಅನ್ಎಕ್ಸ್ಪೆಕ್ಟೆಡ್ ಸೂಪರ್ ಉಂಟು ಬಲೆ ನಿಖಿಲ್ನವರ ಬಲೆ ತುಲೆ ಇಂಚಿನ ವ್ಯೂಸ್ ಬಲೆ ಸೂಪರ್ ಒಂಜಿ ಸೀನ್ ತುಲೆ ಎಂಚ ಉಂಡು ಬರೋದು ಫಸ್ಟ್ ಟೈಮ್ ಈ ಲೈಫ್ ಟೈಮ್ ಫಸ್ಟ್ ಟೈಮ್ ಇಂಚ ನೀರದ ಜಪ್ಪನೊಬ್ಬರು ಒಂದು ಫಸ್ಟ್ ಟೈಮ್ ಯಾರು ನಿಖಿಲ್ ಅನುಭವ ಉಂಟು ಬಟ್ ಸ್ವಲ್ಪ ಪ್ರಾಬ್ಲಮ್ ಬಂದಿದೆ
ಯಾರು ತೂಪಣಿ ಗೊತ್ತು ಜನ ತೂಪಣೆ ಅದಾನೆ ಅಂಚ ನೀ ಸರಿ ಮನ್ಪೇರ ಹತ್ತು ಜಮಾರಿ ಇತ್ತು ನಾವು ಪ್ರಾಬ್ಲಮ್ ತೆಗೆದು ಬಿಡ್ತಾ ಗೇರ್ ನಾಟಿದ ಗೇರ್ ನೇಲ ಯಾನ್ ತೂಯ ಯಾನಿನ ಮೇರೆ ಉಂತವೇರ ಅಂದೇನಿ ಮೇರೆ ಉಂತವನದು ಉಜ್ಜಿ ಅವು ಫುಲ್ ಎಂಡ್ ಆತ ನಾವು ಕುಂಜಿ ಯಾನ್ ಈತು ಫ್ರೀ ಇತ್ತು ಗೈಸ್ ಗೇರ್ ನೇಲ ಅವು ಕರ್ತನೆ ಬೇಗ ತೆಕ್ಕೊಂಡು ಸುಮಾರು ಗೆತ್ತರ ನೀತರ ನಾಳೆ ಗೆತ್ತಿರುಂಡೆ ஓ இன்னும் நிறைய இருக்கு இன்னும் நிறைய நிறைய இருக்கு இது தமிழ்நாடு பண்டா என்ன ஆக்குறா ಎಂಕ್ಲತ್ತ ಓಡಿ ಮತ್ತೆ ಇಡೀ ಆದಿಯೋಗಿ ಸ್ಟ್ಯಾಚ್ಯೂ ದರೆ ಬೈದ ಪೋದು ಬತ್ತ ಅಲ್ಪ ದಾದ ಬಂಡ ಅಂತ ರಿಜ್ಜಿಗೆ ಅಂಚಾದ ಮೊಬೈಲ್ ಪೂರ ಇದೇ ಇದ್ದಿತ್ತು ಅಂಚ ಲಾಗ್ ಮಾಡ್ತಾರೆ ಆಯ್ತು ಮತ್ತು ನಮ್ಮ ಸ್ಟ್ಯಾಚ್ಯೂ ದರೆ ಬೈದ ತೋಡುತ್ತೆ ಫುಲ್ ರಶ್ ಉಂಟು ಮಿತ್ತು ಬುಡ್ಪೆ ರಜ್ಜ ಅಂದ್ರೆ ಗೊತ್ತು ಜಲ್ಪ ಸಿಚುವೇಶನ್ ನಮಕ್ ಬೋಡೆಲಕ ಒಂದು ಫೋಟೋ ಬರೋದು ಎಪ್ಪೆರ ಹಾಕೊಂಡು ಇಜ್ಜ ತೋಡತ್ತು ಹೋಯ್ ತುಕ ಪಕ್ಕ ತುಕ ದಾದ ಹಾಫ್ ನೋಡಿ ಸ್ಟ್ಯಾಚ್ಯೂ ಜನ ಫುಲ್ ಉಂಡು ರಶ್ ಉಂಡು ಸ್ಟ್ಯಾಚ್ಯೂ ಸ್ವಲ್ಪ ಕಾರ್ ಮಾಡ್ರೆ ಜಾಗ ತುಂಬ ಹೋಗಿತ್ತೆ ಸುಮಾರು ಸಮಯದಕ್ಕೆ ಎಣ್ಣೆ ಇತ್ತು ಈಗ ಬರಡು ಬಂದಿದೆ ಆಸೆ ಇಡೇ ಅಂತೆ ಪೂರ ಎಲ್ಲ ಪೋಸ್ಕರ್ ಒಂದಿಲ್ಲ ಇಷ್ಟ ಇಲ್ಲ ಪೂರ ಫೋಟೋ ತೆಪ್ಪರನೆ ವೈದಿನ ಪೋಸ್ಕರ್ ರಣ್ಣು ಜಾಗಿದಕ್ಕೆ ಮೊಬೈಲ್ ಕವರ್ ಒಂದು ಜಾತ ಮಲ್ಲ ಉಂಟು ಬ್ಲಾಕ್ ರೈಡರ್ಸ್ ಊಟಿ ಎತ್ತದ ಊಟಿ ಬರ್ತದೆ ಚಳಿ ಇಟ್ಟು ಕೈ ಕಾಲ ಮರ ಕಾಟುದು ಬ್ಲಾಕ್ ರೈಡರ್ಸ್ ಎಕಡೆ ಪೂರ ಬ್ಲಾಕ್ ತುಲೇತ ಟೊಪ್ಪಿಲ ಇಂಗ್ಲ ಪೂರ ಬ್ಲಾಕ್ ಟೊಪ್ಪಿಲ ರೈಡ್ ಮಾಡಿದ್ರೆ ಅದು ಭಾರಿ ಬಂಗಾಡು ಪುಗೆ ಬರ ಒಂದು ಪುಗೆ ಇದು ತಿಕ್ಕಿನೈಟ್ ಎಲ್ಲ ಹೋಗುದು ಇದು ಪುಗೆ ದಾದಾನೆಲ್ಲ ವೆಚ್ಚ ವೆಚ್ಚ ಮಾಡ್ತು ಕಾಸು ಕೊಡ್ಲಿ 600 ಸರಿங்களா இது both side use 900 இது 1500 எங்க இருக்கு இது 1500 லாத ஜாக்கே இருக்குல்ல இது அது லாத வெளி மாட்டிட்டு பாருங்க லெஃப்ட் சைடு பிரவுன் என்னங்க இது இத விட ಅದು ಹಾಸನ ಊಟಿ ಬತ್ತಿನ ಮರಲ ಟೊಪ್ಪಿ ಅನ್ನೋದೇ ತೊಂಡ ಊಟಿದ ಟೊಪ್ಪಿದೆ ತೊಂದ ಊಟಿದ ಬೇತೆ ವೈಟ್ ಊಟಿದ ಟೊಪ್ಪಿದೆ ತೊಂದ ಬಂದೆ ಊಟಿದ ಮಾತ್ರ ಬೇತೆ ಅಂಚಾದು ಬೆಚ್ಚಾನ್ ಬರುಂಡು ಐಕ್ ಟೈಮ್ Hi guys, good morning. ಹೋಟೆಲ್ ಗೂಗಲ್ ಲೊಕೇಶನ್ ಅಲ್ಲಿ 1.5 ಕಿಲೋಮೀಟರ್ ಇತ್ತು 4 ಕಿಲೋಮೀಟರ್ ಐತೆ ಚಾಮರಾಜ ಅಲ್ಪ ತೋರಿಸ್ಪಾಡಿ ಪ್ಲೇಸ್ ಸರಿ ಪಕ್ಕದಿಕ್ಕ